ಹಲೋ ಫ್ರೆಂಡ್ಸ್, ನಮಸ್ಕಾರ. ಈ ಒಂದು ವಿಡಿಯೋನಿಗೆ ನಿಮಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇದ್ದೀನಿ ಹೇಗೆ ನಾವು ವಿಜಯದಶಮಿನ ಆಚರಿಸಿದ್ವಿ, ಹೇಗೆ ನಮ್ಮ ಗಾಡಿಗಳನ್ನ ಕ್ಲೀನ್ ಮಾಡಿದ್ವಿ, ಹಾಗೆಯೇ ಏರ್ ಶೋ ನಮ್ಗೆ ಇದ್ದಲ್ಲೇ ಹೇಗೆ ನೋಡೋಕ್ಕೆ ಸಿಕ್ತು. ಇದನ್ನೆಲ್ಲ ನೀವು ನೋಡಬೇಕಾದ್ರೆ ಈ ಒಂದು ವಿಡಿಯೋನ ಖಂಡಿತವಾಗಿ ಫುಲ್ ನೋಡಿ. ಹಾಗೆಯೇ ಇದರಲ್ಲಿ ನಾನು ಮೈಸೂರು ಲೈಟಿಂಗ್ಸ್ ಕೂಡ ತೋರಿಸಿದ್ದೀನಿ. ಸೊ ಖಂಡಿತವಾಗಿ ಅದನ್ನ ಮಿಸ್ ಮಾಡದೆ ನೋಡಿ. ಈಗ ನೀವು ನೋಡ್ಬೋದು, ನಾವು ಎಲ್ಲ ಫಸ್ಟು ಧೂಳೆಲ್ಲ ಒರೆಸ್ಕೊಂಡು ಸೋಪ್ ನೀರಲ್ಲಿ ಎಲ್ಲ ತೊಳ್ಕೊತಾ ಇದ್ದೀವಿ. ಈ ಸೋಪ್ ನೀರು ತೊಳ್ಕೊಳ್ಳೋಕ್ಕೆ ಈ ಥರ ಒಂದು ಹ್ಯಾಂಡ್ ಗ್ಲೌಸ್ ಥರ ಸಿಗುತ್ತೆ, ಮೈಕ್ರೋಫೈಬರ್ದು. ಇದು ತುಂಬ ಹೆಲ್ಪ್ ಆಗುತ್ತೆ ಕ್ಲೀನ್ ಮಾಡಿ, ಕಾರ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಇವನ್ ವೆಹಿಕಲ್ಸ್, ಟೂ ವೀಲರ್ಸ್ನ, ಕಾರ್ನ, ಸೈಕಲ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆಯೇ ಕಾರ್ನರ್ಸಲ್ಲಿ ಚಿಕ್ಕ ಚಿಕ್ಕ ಜಾಗದಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕೆ ಕೂಡ ಒಳ್ಳೆಯದು. ಸೊ ನಾವು ತುಂಬ ವರ್ಷದಿಂದ ಇದೇ ಒಂದು ಮೆಥಡ್ನ ಯೂಸ್ ಮಾಡ್ತಾ ಇದ್ದೀವಿ. ನೋಡ್ಬೋದು, ನನ್ನ ಮಗ ತುಂಬ ಬ್ಯುಸಿಯಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದ, ತುಂಬ ಹೆಲ್ಪ್ ಮಾಡ್ತಾಯಿದ್ದ. ತೊಳೆದಿದ್ದ ಗಾಡಿಗಳಿಗೆ ನಾವು ಪಾಲಿಷ್ ಕೂಡ ಮಾಡಿದ್ವಿ. ಈಗ ನಾವು ಸೋಪ್ ಹಾಕಿದ್ದಕ್ಕೆ ನೀರು ಹಾಕಿ ತೊಳಿತಾ ಇದ್ದೀವಿ. ಸೋಪ್ ನೀರು ಹಾಕಿದ ತಕ್ಷಣ ಕ್ಲೀನ್ ವಾಟ್ರಲ್ಲಿ ಕ್ಲೀನ್ ಮಾಡಿದ್ರೆ ಕಾರ್ ತುಂಬಾ ಕ್ಲೀನ್ ಆಗುತ್ತೆ. ಇದಾದಮೇಲೆ ಅದನ್ನ ಒರೆಸ್ಕೊಂಡು ಒಂದು ವ್ಯಾಕ್ಸ್ ಪಾಲಿಷ್ ಅಂತ ಒಂದು ಸಿಗುತ್ತೆ, ಸ್ಪಾಂಜು, ಅದರಿಂದ ಕ್ಲೀನ್ ಮಾಡಿದ್ರೆ ತುಂಬಾ ಕ್ಲೀನ್ ಆಗುತ್ತೆ. ಈ ವರ್ಷದ್ದು ಹೆಂಗೂ ಹಬ್ಬಗಳು ಮುಗ್ದೋಗಿದೆ, ಬಟ್ ನೆಕ್ಸ್ಟ್ ಇಯರ್ ನೀವು ಕೂಡ ಟ್ರೈ ಮಾಡಿ. ಅಥವಾ ಕಾರ್ನ ಯಾವಾಗಾದ್ರೂ ಕ್ಲೀನ್ ಮಾಡ್ಕೊಳ್ಳುವಾಗ ಈ ಒಂದು ಮೆಥಡ್ನ ನೀವು ಕೂಡ ಟ್ರೈ ಮಾಡ್ಬೋದು. ಮ್ಯಾಟ್ನ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದೊಂದು ನೆಪದಿಂದ ನಮ್ಮ ಗಾಡಿಗಳು ಕೂಡ ಕ್ಲೀನ್ ಆಗುತ್ತೆ. ಏರ್ ಶೋದು ಕೆಲವೊಂದು ಝಲಕ್ ಇಲ್ಲಿದೆ, ನೋಡ್ಕೊಂಬನ್ನಿ. ಆಗಲೇ ಹೇಳ್ದಂಗೆ ಒಂದು ಸ್ಪಾಂಜ್, ವ್ಯಾಕ್ಸ್ ಸ್ಪಾಂಜ್ ಸಿಗುತ್ತೆ. ಅದರಿಂದ ನೀವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಒಳ್ಳೆ ಶೈನ್ ಬರುತ್ತೆ. ಹಾಗೆಯೇ ಎಲ್ಲ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ಗಳು ಕೂಡ ಕವರ್ ಆದಂಗೆ ಅನಿಸುತ್ತೆ. ಕವರ್ ಆಗೋದಿಲ್ಲ, ಬಟ್ ಪಾಲಿಶ್ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನೀವು ನೋಡ್ಬೋದು, ಶೈನ್ ಆಗುತ್ತೆ ಗಾಡಿಗಳು ಹೊಸದಾಗಿರೋ ಥರ. ಸೊ ಇದೊಂದು ಟಿಪ್ನ ನೀವು ಕೂಡ ಫಾಲೋ ಮಾಡ್ಬೋದು. ಕಾರ್ ಒಳಗಡೆ ಕೂಡ ಎಲ್ಲ ಕ್ಲೀನ್ ಮಾಡಿ ಧೂಳೆಲ್ಲ ತೆಗೆದು ಈ ಥರ ಮಾಡಿದ್ವಿ. ಹಾಗೆಯೇ ಈಗ ನೋಡ್ಕೊಂಬನ್ನಿ ಮೈಸೂರಿನ ಕೆಲವೊಂದು ಲೈಟಿಂಗ್ ಹೇಗಿತ್ತು ಅಂತ. ತುಂಬ ಚೆನ್ನಾಗಿತ್ತಲ್ವ ಲೈಟಿಂಗ್? ಹೌದು. ಹಾಗೆಯೇ ನಾವು ಪೂಜೆಗೆ ತಯಾರಿ ಮಾಡ್ಕೋತಾ ಇದ್ವಿ. ಹೂನೆಲ್ಲ ಈ ಥರ ದಾರ ತೊಗೊಂಡು ಎಂಡ್ಸ್ನೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಹಾಗಾಗಿ ನಾವು ಬೇಗ ಅದನ್ನು ಗಾಡಿಗೆ ಕಟ್ಬೋದು, ಹಾಗೆ ಓಡಿಸೋವಾಗ ಬೀಳೋದಿಲ್ಲ, ಒಂದು ಸ್ವಲ್ಪ ದಿನ ಇರುತ್ತೆ ಅಂತ. ಹೀಗೆ ಕಾರ್ಗೆ, ಗಾಡಿಗಳಿಗೆಲ್ಲ ಕಟ್ಟಿ ಪೂಜೆ ಮಾಡ್ತಾಯಿದ್ವಿ. ನಾನು ಈ ಥರ ರೆಡಿಯಾಗಿದ್ದೆ ಅವತ್ತು. ನನ್ನ ಔಟ್ಫಿಟ್ ಈ ಥರ ಆಯಿತು. ಒಂದು ಗೌನ್ ಹಾಕ್ಕೊಂಡಿದ್ದೆ ನಾನು. ಸೊ ಅದಕ್ಕೆ ದೀಪ ಹಚ್ಚಿಟ್ಟು ಒಂದು ಸ್ವಲ್ಪ ಸ್ವೀಟೆಲ್ಲ ನೈವೇದ್ಯ ಮಾಡಿ, ಆರತಿ ಮಾಡಿ, ಹೀಗೆ ನಾವು ಪೂಜೆ ಮಾಡ್ತೀವಿ. ಹಾಗೆಯೇ ಲಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ಓಡಿಸಿದಾಗ
ಯಾವುದೇ ಕೆಟ್ಟ ದೃಷ್ಟಿ ಬೀಳೋದಿಲ್ಲ, ಹಾಗೆಯೇ ಅದೇ ಅಪಘಾತದಿಂದ ನಾವು ತಡಿಬೋದು. ಇದು ಕೂಡ ಆಯುಧ ಅಂತಲೇ ಅಂದ್ಕೊಂಡು ನಾವು ಪೂಜೆ ಮಾಡ್ತೀವಿ. ಅದಲ್ಲದೆ ಕೂಡ ಮನೆಯಲ್ಲಿರೋ ಕೆಲವೊಂದು ಚಾಕುಗಳು, ಕತ್ರಿಗಳು ಈ ಥರದನ್ನ ಕೂಡ ನಾವು ಮನೆಗಳಲ್ಲಿ ಪೂಜೆ ಮಾಡ್ತೀವಿ. ನೀವು ಹೇಳಿ ನಿಮ್ಮ ಮನೆಯಲ್ಲಿ ಈ ಥರ ಪೂಜೆನ ಹೇಗೆ ಮಾಡ್ತೀರಾ? ಆಮೇಲೆ ನೀವು ಯೂಸ್ ಮಾಡೋ ಮೆಥಡ್ಸ್ ಏನು ಗಾಡಿಗಳನ್ನ ಕ್ಲೀನ್ ಮಾಡೋಕ್ಕೆ? ಆಮೇಲೆ ನೀವು ಈ ಪ್ರಾಸೆಸ್ನ ಎಂಜಾಯ್ ಮಾಡ್ತೀರಾ ಅಂತ ಹೇಳಿ. ಹಾಗೆಯೇ ನಿಮಗೆ ಡೌಟ್ ಕೂಡ ಇರ್ಬೋದು ನಾವು ಯಾವ ಲಿಕ್ವಿಡ್ನ ಯೂಸ್ ಮಾಡ್ತೀವಿ ಅಂತ. ನಾವು ಯೂಸ್ ಮಾಡಿದ್ದು ಅಮೇದು ಕಾರ್ ವಾಶ್. ಇದು ಸ್ಪಾನ್ಸರ್ಡ್ ಅಲ್ಲ, ಬಟ್ ನಾವು ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕುಂಕುಮ, ಅರಿಶಿನ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದು, ಈ ಥರ ರಂಗೋಲಿ ಹಾಕಿದ್ವಿ. ಹೀಗೆ ದೇವ್ರ ಪೂಜೆ